ಮುಂದಿನ ಸುದ್ದಿಗೆ ಹೋಗೋಣ. ಇಂಟ್ರಡಕ್ಷನ್ನಲ್ಲಿ ಹೇಳ್ತಾ ಇದ್ದೆ, ಒಂಥರ ತುಂಬ ಕಳವಳಕಾರಿಯಾದಂಥ ಕಂಗೆಡಿಸುವಂಥ ಸುದ್ದಿ. ಕಾಫ್ ಸಿರಪ್ ಕುಡಿದು 2 ವರ್ಷದೊಳಗಿನ 13 ಮಕ್ಕಳು ಸತ್ತೋಗಿದ್ದಾರೆ ರಾಜಸ್ಥಾನ ಮತ್ತು ಮಧ್ಯಪ್ರದೇಶದಲ್ಲಿ. ಇದನ್ನು ಎಲ್ಲರೂ ತುಂಬ ಗಮನ ಇಟ್ಟು ನೋಡಬೇಕು ಈ ಸುದ್ದಿಯನ್ನು. ಮನೆಯಲ್ಲಿ ಮಕ್ಕಳಿರೋರಂತೂ ಮಿಸ್ಸೇ ಮಾಡೋಂಗಿಲ್ಲ. ಮಕ್ಕಳು ಕೆಮ್ತಾ ಇದ್ದಾವೆ, ಮೆಡಿಕಲ್ ಸ್ಟೋರಿಗೆ ಹೋಗಿ ಒಂದು ಕಾಫ್ ಸಿರಪ್ ತಗೊಂಡು ಬಂದು ಹಾಕಿಬಿಡೋಣ. ದಯವಿಟ್ಟು ಮಾಡಬೇಡಿ. ಡಾಕ್ಟ್ರ್ ಹತ್ರ ಕರ್ಕೊಂಡೋಗಿ ಮಕ್ಕಳಿಗೆ ತೋರಿಸಿ. ಡಾಕ್ಟ್ರ್ ಕೊಡಲಿ ಪ್ರಿಸ್ಕ್ರಿಪ್ಷನ್. ಡಾಕ್ಟ್ರ್ ಪ್ರಿಸ್ಕ್ರಿಪ್ಷನ್ ಕೊಟ್ಟಾಗ ಡೋಸೇಜ್ ಹೇಳ್ತಾರೆ, ಇಷ್ಟೇ ಕೊಡಬೇಕು ಅಂತ. ಸ್ವಲ್ಪ ಅದಕ್ಕಿಂತ ಕಡಿಮೆ ಆದರೂ ಪರವಾಗಿಲ್ಲ, ಜಾಸ್ತಿ ಅಂತೂ ಕೊಡಲೇಬೇಡಿ. ಕೆಮ್ಮಿಗೆ ಅಂತ ಔಷಧಿ ಕೊಟ್ಟಾಗ ಕೆಮ್ಮಿನ ಔಷಧಿ ಮಾತ್ರ ಇರಲಿ. ಲಾಸ್ಟ್ ಮಂತ್ ಜ್ವರ ಬಂದಿತ್ತು, ಡಾಕ್ಟರ್ಗೆ ತೋರಿಸಿದ್ವಿ, ಜ್ವರಕ್ಕೊಂದು ಔಷಧಿ ಕೊಟ್ಟಿದ್ರು, ಮನೆಯಲ್ಲೇ ಇದೆ, ಎಕ್ಸ್ಪೈರಿ ಡೇಟ್ ಬೇರೆ ಆಗಿಲ್ಲ, ಅದನ್ನು ಹಾಕ್ಬಿಡೋಣ. ದಯವಿಟ್ಟು ಮಾಡಬೇಡಿ. ಈಗ ಮೃತಪಟ್ಟಿರುವ ಮಕ್ಕಳ ಪೈಕಿ ಜಾಸ್ತಿ ಡೋಸೇಜ್ ಕೊಟ್ಟಿರುವ ಸಾಧ್ಯತೆ ಇದೆ. ಅಂದರೆ ಸಿರಪ್ನಲ್ಲೇ ಕೆಮಿಕಲ್ ಇಂಬ್ಯಾಲೆನ್ಸ್ ಇತ್ತು, ಅದು ತಳ್ಳಿ ಹಾಕಲಾಗದ ಸತ್ಯ. ತಮಿಳುನಾಡಿನಲ್ಲಿ ಸಿರಪ್ ಫ್ಯಾಕ್ಟ್ರಿ ಮೇಲೆ ರೇಡ್ ಮಾಡಿ ಚೆಕ್ ಮಾಡಿದಾಗ ಅದು ಬೆಳಕಿಗೆ ಬಂದಿರುವಂಥದ್ದನ್ನು ನಾನು ಹೇಳ್ತಾ ಇದ್ದೀನಿ. ಸಿರಪ್ನಲ್ಲೇ ಕೆಮಿಕಲ್ ಇಂಬ್ಯಾಲೆನ್ಸ್ ಆಗಿತ್ತು, ತಳ್ಳಿ ಹಾಕಲಾಗದ ಸತ್ಯ. ಕೆಲವು ಪೋಷಕರು ಸ್ವಲ್ಪ ಜಾಸ್ತಿ ಡೋಸ್ ಕೊಟ್ಟಿದ್ರು, ಜಾಸ್ತಿ ಕೆಮ್ತಾ ಇದ್ದಾವೆ ಮಕ್ಕಳು ಅಂತ. ಮೃತಪಟ್ಟಿರುವ ಮಕ್ಕಳು ಅಥವಾ ಹಾಸ್ಪಿಟಲ್ನಲ್ಲಿ ದಾಖಲಾಗಿರುವ ಮಕ್ಕಳ ಕೆಲವು ಪೋಷಕರು ಕೆಮ್ಮಿನ ಔಷಧಿ ಜೊತೆ ಬೇರೆ ಔಷಧಿನೂ ಕೊಟ್ಟಿದ್ರು. ಇದು ಅನಾರೋಗ್ಯವನ್ನು ಹೆಚ್ಚು ಮಾಡಿರುವ ಸಾಧ್ಯತೆ ಇದೆ ಅಂತ ಇದುವರೆಗೂ ಗೊತ್ತಾಗ್ತಾ ಇರೋದು. ರಾಜಸ್ಥಾನ, ತಮಿಳುನಾಡಿನಲ್ಲಿ ಕೆಲವು ಕೆಮ್ಮಿನ ಔಷಧಿಗಳನ್ನು ಬ್ಯಾನ್ ಮಾಡಿದ್ದಾರೆ. ಕೇಂದ್ರ ಸರ್ಕಾರ ಗೈಡ್ಲೈನ್ಸ್ ಕೊಟ್ಟಿದೆ ಕಾಫ್ ಸಿರಪ್ಗಳ ವಿಷಯದಲ್ಲಿ. ಕೆಮ್ಮಿನ ಔಷಧಿ 13 ಮಕ್ಕಳಿಗೆ ಮರಣ ಆಗಿಬಿಡ್ತು. ಅನೇಕ ಮಕ್ಕಳು ಈಗಲೂ ಹಾಸ್ಪಿಟಲ್ನಲ್ಲಿದ್ದಾರೆ. ಜ್ವರ, ಕೆಮ್ಮು, ನೆಗಡಿ ಅಂತ ಸಿರಪ್ ತಗೊಂಡವರು. ಏಕಾಏಕಿ ಮಕ್ಕಳ ಆರೋಗ್ಯದಲ್ಲಿ ಏರ್ಪೇರು ಶುರುವಾಯಿತು. ಮೂತ್ರ ವಿಸರ್ಜನೆ ಆಗಲಿಲ್ಲ. ಕರ್ಕೊಂಡೋದ್ರೆ ಹಾಸ್ಪಿಟ್ಲಿಗೆ ಕಿಡ್ನಿ ಫೇಲು ಅಂದ್ಬಿಟ್ರು. 2 ವರ್ಷದೊಳಗಿನ ಮಕ್ಕಳು ಕಿಡ್ನಿ ಫೇಲು ಅಂದ್ಬಿಟ್ರು. ನೋಡಿ, 6 ವರ್ಷದ ಮೇಲಿನ ಮಕ್ಕಳಿಗೆ ಇದೇ ಔಷಧಿ ಕೊಟ್ಟಾಗ ಅಷ್ಟು ಸಮಸ್ಯೆ ಆಗಿಲ್ಲ. 2 ವರ್ಷದ ಒಳಗಿನ ಮಕ್ಕಳ ಸಾವುಗಳಾಗಿದ್ದಾವೆ. ಇನ್ನೂ 16 ಮಕ್ಕಳ ಟ್ರೀಟ್ಮೆಂಟ್ನಲ್ಲಿ ಇದ್ದಾರೆ. ಸ್ಪೆಸಿಫಿಕ್ ಆಗಿ ಗೊತ್ತಾಗಿದೆ ಈಗ, ಕಾಯ್ಸನ್ ಫಾರ್ಮಾದವರು ತಯಾರಿಸಿರುವ ಸಿರಪ್ನಿಂದ ಸಾವಾಗಿದ್ದಾವೆ ಅಂತ. ಕೋಲ್ಡ್ರಿಫ್ ಮಧ್ಯಪ್ರದೇಶದಲ್ಲಿ ಕೋಲ್ಡ್ರಿಫ್ ಸಿರಪ್ನಿಂದ ಈ ಸಾವಾಗಿದೆ. 9 ಮಕ್ಕಳು ಮಧ್ಯಪ್ರದೇಶದಲ್ಲೇ ಸತ್ತಿರೋದು. ಈ 2 ಸಿರಪ್ನಿಂದ ಒಟ್ಟು 13 ಸಾವುಗಳು. 6 ವರ್ಷದ ಒಳಗಿನ ಮಕ್ಕಳಿಗೆ ಈ ಸಿರಪ್ಗಳನ್ನು ಕೊಡಲೇಬಾರ್ದಂತೆ. ಇದೇನು ಡಾಕ್ಟರ್ಸ್ ಬರೆದು ಕೊಟ್ರ ಏನಾ? ಇವ್ರ ಕತೆ ಗೊತ್ತಿಲ್ಲ. 6 ವರ್ಷದ ಒಳಗಿನ ಮಕ್ಕಳಿಗೆ ಕೊಡಲೇಬಾರ್ದಿನ್ನ ಅಂತ. 1ಕ್ಕಿಂತ ಹೆಚ್ಚು ಡೋಸ್ ಕೊಟ್ಟಿರುವ ಸಾಧ್ಯತೆ ಇದೆ ಅಂತ ಡಾಕ್ಟರ್ಗಳು ಶಂಕೆ ವ್ಯಕ್ತಪಡಿಸ್ತಾ ಇದ್ದಾರೆ. ಅಂದರೆ ಇಂತಿಷ್ಟು ಗಂಟೆಯ ಒಳಗೆ ಇನ್ನೊಂದು ಸಲ ಹಾಕಬಾರ್ದು ಅಂತಿರುತ್ತೆ. ಬಹುಶಃ ತಂದೆ ತಾಯಿ ಹಾಕಿದ್ದಾರೆ ಇದನ್ನು ಅಂತ. ಕಾಯ್ಸನ್ ಫಾರ್ಮಾ ರಾಜಸ್ಥಾನದಲ್ಲಿ ಬ್ಯಾನ್ ಮಾಡಿದ್ರು. ಕಾಯ್ಸನ್ ಫಾರ್ಮಾದವರು ತಯಾರಿಸುವ 19 ಔಷಧಿಗೇನೋ ಬ್ಯಾನ್ ಮಾಡಿದ್ದಾರೆ ರಾಜಸ್ಥಾನದಲ್ಲಿ. ಯಾವುದೇ ಔಷಧಿ ಕೊಡಬೇಡಿ, ಅವರು ತಯಾರು ಮಾಡಿದ್ದು ಅಂತ ಹೇಳಿದ್ದಾರೆ. ಡ್ರಗ್ ಕಂಟ್ರೋಲರ್ ಒಬ್ಬರು ರಜತ್ ಶರ್ಮಾ ಅಂತ ಸಸ್ಪೆಂಡ್ ಮಾಡಲಾಗಿದೆ ಅವ್ರನ್ನ. ಯಾವ್ಯಾವ ಮಕ್ಕಳು ಈ ಕಾಫ್ ಸಿರಪ್ಪನ್ನು ತಗೊಂಡಿದ್ದಾರಲ್ಲ 24/7 ಅವರ ಮೇಲೆ ವೈದ್ಯರು ಕಣ್ಣಿಟ್ಕೊಂಡು ಕೂತಿದ್ದಾರೆ. ಕೋಲ್ಡ್ರಿಫ್ ಸಿರಪ್ ತಯಾರಾಗೋದು ತಮಿಳುನಾಡಿನಲ್ಲಿ. ಅದರ ಫ್ಯಾಕ್ಟ್ರಿಗೆ ಹೋಗಿ ಈ ಚೆನ್ನೈ ಮೂಲದ ಸೆಸ್ರಾನ್ ಅನ್ನುವ ಕಂಪನಿ ತಯಾರಿಸುತ್ತಂತೆ ಕೋಲ್ಡ್ರಿಫ್ ಸಿರಪ್ಪನ್ನು. ರಾಜಸ್ಥಾನಕ್ಕೆ, ಮಧ್ಯಪ್ರದೇಶಕ್ಕೆ ಈ ಕಂಪನಿಯಿಂದ ಡಿಸ್ಟ್ರಿಬ್ಯೂಟ್ ಆಗಿತ್ತು. ತಮಿಳುನಾಡು ಸರ್ಕಾರ ಇಮ್ಮಿಡಿಯೇಟಾಗಿ ಚೆಕ್ ಮಾಡಿರಿ ಅವರ ಆ ಕಾಫ್ ಸಿರಪ್ಪನ್ನು ಅಂತ ಹೇಳಿದ್ರೆ ಅದಕ್ಕೆ ಬಳಸುವ ಡಿಇಥಿಲಿನ್ ಗ್ಲೈಕಾಲ್ ಅನ್ನುವಂಥ ಕೆಮಿಕಲ್ಲು ಹೆಚ್ಚಿನ ಪ್ರಮಾಣದಲ್ಲಿರೋದು ಗೊತ್ತಾಗಿದೆ. ಆ ಕಾರಣಕ್ಕಾಗಿ ಕಿಡ್ನಿಗೆ ಹಾನಿಯಾಗಿದೆ ಅಂತ. ಡಿಇಥಿಲಿನ್ ಗ್ಲೈಕಾಲ್ ಅನ್ನುವಂಥ ಕೆಮಿಕಲ್ ಕಂಪೋನೆಂಟ್ ಜಾಸ್ತಿ ಹಾಕಿದ್ದಕ್ಕೆ ಸಾವುಗಳಾಗಿದ್ದಾವೆ ಅಂತ ತಮಿಳುನಾಡು ಸರ್ಕಾರದವರು ರೇಡ್ ಮಾಡಿದಾಗ ವಿಷಯ ಗೊತ್ತಾಗಿದೆ. ಇದೇ
ಕಾಫ್ ಸಿರಪ್ಪು ರಾಜಸ್ಥಾನಕ್ಕೂ ಹೋಗಿತ್ತು, ಮಧ್ಯಪ್ರದೇಶಕ್ಕೂ ಹೋಗಿತ್ತು. ಕೇಂದ್ರ ಈಗ ಗೈಡ್ಲೈನ್ಸ್ ಕೊಟ್ಟಿದೆ. ಕೇಂದ್ರ ಸರ್ಕಾರ 2 ವರ್ಷದ ಒಳಗಿನ ಮಕ್ಕಳಿಗೆ ಕಾಫ್ ಸಿರಪ್ ಹಾಕಬೇಡಿ, ಡಾಕ್ಟರ್ ಪ್ರಿಸ್ಕ್ರಿಪ್ಷನ್ ಇಲ್ಲದೆ ಕಾಫ್ ಸಿರಪ್ ಹಾಕಬೇಡಿ. ಇಷ್ಟು ವರ್ಷದ ಮಗು ಕೆಮ್ಮುತ್ತಾ ಇದೆ ಅಂತ ಹೇಳಿ ನೀವು ಔಷಧಿ ಅಂಗಡಿಗೆ ಹೋದರೆ ಓವರ್ ದ ಕೌಂಟರ್ ಕೊಟ್ಟು ಬಿಡ್ತಾರೆ, ಕೂಡುದು ಹಾಗೆ ಅಂತ ಕೇಂದ್ರ ಸರ್ಕಾರ ಹೇಳ್ತಾ ಇದೆ. ಎಲ್ಲ ರಾಜ್ಯಗಳಿಗೂ ಆದೇಶ ಇದು. 2-3 ಔಷಧಿಗಳನ್ನು ಒಟ್ಟೊಟ್ಟಿಗೆ ಕೊಡೋ ಹಾಗಿಲ್ಲ. ಎಷ್ಟು ಔಷಧಿ ಹಾಕಬೇಕು ಅಂತ ಡಾಕ್ಟರ್ ಹೇಳಿದಾರೋ ಅಷ್ಟೇ ಹಾಕಬೇಕು, ಅದಕ್ಕಿಂತ ಜಾಸ್ತಿ ಹಾಕಬೇಡಿ. ಇದು ಕೇಂದ್ರ ಸರ್ಕಾರ ಹೊರಡಿಸಿರುವಂಥ ಮಾರ್ಗಸೂಚಿ. ನೋಡಿ, ಮಕ್ಕಳಿಗೆ ಕಾಫ್ ಸಿರಪ್ ಮರಣ ಆಗಿ ಕಾಡ್ತಾ ಇರೋದು ಇದೇ ಮೊದಲನೆಯ ಸಲ ಅಲ್ಲ. ಭಾರತ ಜಗತ್ತಿನ ಫಾರ್ಮಸಿ ಅಂತ ಕರೀತಾರೆ ಭಾರತವನ್ನು. ಇತ್ತೀಚೆಗೆ ಅಮೇರಿಕದ ಟ್ಯಾಕ್ಸ್ ಬಗ್ಗೆ ಎಕ್ಸ್ಪ್ಲೇನ್ ಮಾಡುವಾಗ ಹೇಳಿದ್ವಿ ನಾವು. ಅಮೇರಿಕದ ಮೆಡಿಕಲ್ ಸ್ಟೋರ್ಗಳಲ್ಲಿ ಸಿಗುವ ಮೆಡಿಸಿನ್ನ ಪೈಕಿ ಅರೌಂಡ್ 40% ಮೇಡ್ ಇನ್ ಇಂಡಿಯಾ ಇರುತ್ತೆ. 40% ಮೆಡಿಸಿನ್ ಇಂಡಿಯಾದಿಂದನೇ ಇಂಪೋರ್ಟ್ ಮಾಡ್ಕೊಳ್ಳೋದವರು. ಹೀಗೆ ಕಾಫ್ ಸಿರಪ್ಪು 2022ರಲ್ಲಿ 70 ಮಕ್ಕಳ ಬಲಿ ಪಡೆದಿತ್ತು. ಇಂಡಿಯಾದಿಂದ ಹೋದಂಥ ಕಾಫ್ ಸಿರಪ್ಪು ಆಫ್ರಿಕಾ ಖಂಡದಲ್ಲಿ, ಗಾಂಬಿಯಾದಲ್ಲಿ 70 ಮಕ್ಕಳು ಸತ್ತೋಗಿದ್ದು. ತನಿಖೆ ಮಾಡಿದಾಗ ಕಾಫ್ ಸಿರಪ್ನಲ್ಲಿ ವಿಷಕಾರಿ ಅಂಶಗಳಿದ್ದದ್ದು ಪತ್ತೆಯಾಗಿತ್ತು. 4 ಕಂಪನಿಯ ಕಾಫ್ ಸಿರಪ್ಗಳು ಗಾಂಬಿಯಾಗಿ ಹೋಗಿದ್ದು, ಆಫ್ರಿಕನ್ ಕಂಟ್ರಿ. WHO ಯಾಕೆ ಹಿಂಗೆ ಮಕ್ಕಳು ಸತ್ತು ಅಂತ ತನಿಖೆ ಮಾಡಿದಾಗ ಕಾಫ್ ಸಿರಪ್ ಕಾರಣ ಅಂತ ಗೊತ್ತಾಗಿತ್ತು. 2022-23ಯಲ್ಲಿ ಉಜ್ಬೇಕಿಸ್ತಾನದಲ್ಲಿ 68 ಮಕ್ಕಳು ಸತ್ತು ಹೋದ್ರು, ಭಾರತದಿಂದ ಹೋಗಿದ್ದ ಕಾಫ್ ಸಿರಪ್ ಕುಡಿದು. ಉಜ್ಬೇಕಿಸ್ತಾನದಲ್ಲಿ ಅಲ್ಲೂ ಕೂಡ ಗೊತ್ತಾಯಿತು ವಿಷಕಾರಿ ಅಂಶಗಳಿದ್ವು ಅಂತ. ಅಲ್ಲಿ 23 ಜನರಿಗೆ ಜೈಲು ಶಿಕ್ಷೆಯಾಗಿದೆ. ಅಪರಾಧಿಗಳು ಅಂತ ಪರಿಗಣಿಸಿ ಜೈಲಿಗೆ ಹಾಕಿದ್ರು ಉಜ್ಬೇಕಿಸ್ತಾನದಲ್ಲಿ. ಜಗತ್ತಿನ ಫಾರ್ಮಸಿ ಅನ್ನಿಸಿಕೊಂಡಿರುವ ಭಾರತದಲ್ಲಿ ತಯಾರಾಗುವ ಮೆಡಿಸಿನ್ಗೆ ಇದು ಒಳ್ಳೆ ಹೆಸರಲ್ಲ. ಇದು ಡಾಕ್ಟರ್ಸ್ ಕೂಡ ಅನೇಕ ಸಲಹೆಗಳನ್ನು ಪೇರೆಂಟ್ಸಿಗೆ ಕೊಟ್ಟಿದ್ದಾರೆ. ನೀವೇ ಓವರ್ ದ ಕೌಂಟರ್ ಹೋಗಿ ಔಷಧಿ ತಗೋಬೇಡಿ, ವೈದ್ಯರು ಹೇಳಿದ್ದಕ್ಕಿಂತ ಜಾಸ್ತಿ ಡೋಸೇಜ್ ಕೊಡಬೇಡಿ, 2-3 ಔಷಧಿಗಳನ್ನು ಒಟ್ಟೊಟ್ಟಿಗೆ ಸೇರಿಸಿ ಕೊಡಬೇಡಿ. ಗೂಗಲ್ ಮಾಡಿ, 2 ವರ್ಷದ ಮಗು ಕೆಮ್ತಾ ಇದೆ, ಏನು ಔಷಧಿ ಕೊಡಬಹುದು ಅಂದರೆ ಗೂಗಲಲ್ಲಿ ಏನೋ ಒಂದು ಬರುತ್ತೆ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ನಲ್ಲಿ ChatGPT ಏನೋ ಬರುತ್ತೆ. ಅದನ್ನೆಲ್ಲ ನೋಡ್ಕೊಂಡು ಔಷಧಿ ತಗೊಂಡು ಕೊಡಬೇಡಿ. ಔಷಧಿಯ ಪ್ರಮಾಣ, ಎಷ್ಟು ಡೋಸ್ ಕೊಡಬೇಕು, ಎಷ್ಟು ml ಕೊಡಬೇಕು ಅನ್ನೋದು ಮಗುವಿನ ವಯಸ್ಸು ಮತ್ತು ತೂಕಕ್ಕೆ ಅನುಗುಣವಾಗಿ ಬದಲಾಗತ್ತೆ. ಅದನ್ನು ಗಮನಿಸದೆ ಔಷಧಿ ಹಾಕಬೇಡಿ ಅಂತ. ಕರ್ನಾಟಕದಲ್ಲಿ ಏನು ಹಂಗಿದ್ರೆ ಆ ಕಂಪನಿಯ ಆ ಔಷಧಿಗಳು, ಆ ಬ್ರ್ಯಾಂಡ್ಗಳು ಕರ್ನಾಟಕಕ್ಕೆ ಬಂದಿದೆಯಾ ಅಂದರೆ ಆರೋಗ್ಯ ಸಚಿವರನ್ನೇ ಮಾತಾಡಿಸಿದ್ವಿ, ಬಂದಿಲ್ಲ ಅಂತ ಹೇಳಿದ್ರು ಅವರು. ಕರ್ನಾಟಕದಲ್ಲಿ ಪೋಷಕರು ಆತಂಕ ಪಡಬೇಕಾಗಿಲ್ಲ, ಆ ಕಾಫ್ ಸಿರಪ್ ಬಂದಿಲ್ಲ. ಎಲ್ಲ ಕೆಮ್ಮಿನ ಔಷಧಿಗಳು ಮಕ್ಕಳಿಗೆ ಕೊಡೋದು ವಿಶೇಷವಾಗಿ ಪರೀಕ್ಷಿಸಬೇಕು ಅಂತ ಅಧಿಕಾರಿಗಳಿಗೆ ಹೇಳಿದ್ದೀವಿ. ಪರೀಕ್ಷೆಯಾಗಲಿ, ವರದಿ ಬಂದ ಮೇಲೆ ಆ್ಯಕ್ಷನ್ ತಗೊಳ್ಳೋಣ ಅಂತ ಹೇಳಿದ್ರು ದಿನೇಶ್ ಗುಂಡೂರಾವ್, ಆರೋಗ್ಯ ಸಚಿವರು. ಕೇಳಿಸ್ಕೊಳ್ಳಿ. ಇಲ್ಲ, ಬ್ಯಾನ್ ಅಂದರೆ ನಮ್ಮಲ್ಲೇನದು ಸರಬರಾಜು ಆಗಿಲ್ಲ. ಆ ಕಂಪನಿಗಳಿಂದ ಏನು ಈ ಕಾಫ್ ಸಿರಪ್ಗಳಿದೆ ಅದು ತಮಿಳುನಾಡು ಆಮೇಲೆ ರಾಜಸ್ಥಾನ ಈ ಭಾಗದಲ್ಲಿ ತಯಾರಿಕೆ ಆಗಿರುವಂಥದ್ದು. ನಮ್ಮಲ್ಲಿ ಆ ಒಂದು ಕಂಪನಿಯಿಂದ ಎಲ್ಲೂ ನಮ್ಮ ರಾಜ್ಯದಲ್ಲಿ ಎಲ್ಲೂ ಇಲ್ಲಿ ಸರಬರಾಜು ಆಗಿಲ್ಲ. ಈ ಬ್ರ್ಯಾಂಡ್ ಇಲ್ಲದೇ ಇದ್ರೂ ಕೂಡ ಬೇರೆ ಬ್ರ್ಯಾಂಡ್ಗಳಾದರೂ ಕೂಡ ಅದನ್ನು ಒಂದು ಸಲ ಪರೀಕ್ಷೆ ಮಾಡುವಂಥದ್ದು, ಅದರ ಏನು ಸ್ಯಾಂಪಲ್ಗಳನ್ನೆಲ್ಲ ತೆಗೆದುಕೊಂಡು ಇವತ್ತೆಲ್ಲ ಕಡೆ ಮಾಡೋದಕ್ಕೆ ಹೊರಟಿದ್ದಾರೆ. ಈಗಾಗಲೇ ಎಲ್ಲ ಕಡೆ ಬ್ಯಾನ್ ಮಾಡಿದ್ದಾರೆ. ಮಧ್ಯಪ್ರದೇಶ, ರಾಜಸ್ಥಾನ, ತಮಿಳುನಾಡು ಎಲ್ಲ ಕಡೆ ಬ್ಯಾನ್ ಮಾಡಿದ್ದಾರೆ. ಕಂಪನಿಯೂ ಕೂಡ ಕ್ಲೋಸ್ ಮಾಡಿದ್ದಾರೆ. ಎಲ್ಲರೂ ಕೂಡ ಅದರ ಬಗ್ಗೆ ಅರಿವಿದೆ. ಯಾರೇ ಈ ಕಂಪನಿಯ ಒಂದು ಪದಾರ್ಥಗಳು ಅವ್ರ ಹತ್ರ ಇದ್ದರೆ ಅದು ಯಾರೂ ಕೂಡ ಅದನ್ನು ವಿತರಣೆ ಮಾಡುವಂಗಿಲ್ಲ ಅಂತ ರಾಷ್ಟ್ರ. ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.